ಕೂಡ ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ಈ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಕೋರ್ತಾ ನನ್ನ ಕವನವನ್ನು ಶುರು ಮಾಡ್ತಾ ಇದ್ದೇನೆ. ನನ್ನ ಕವನದ ಶೀರ್ಷಿಕೆ ಕನ್ನಡದ ಕಂಪು. ನಾಡೆಲ್ಲ ಕಂಪಿಸುತ್ತಿಹದು ಕನ್ನಡದ ಸೊಬಗ ಸೂಸುತ್ತಿಹದು. ನಾಡೆಲ್ಲ ಕಂಪಿಸುತ್ತಿಹದು ಕನ್ನಡದ ಸೊಬಗ ಸೂಸುತ್ತಿಹದು. ಬನ್ನಿ ಕನ್ನಡ ಧ್ವಜ ಆರಿಸೋಣ, ಕನ್ನಡದ ಡಿಂಡಿಮವ ಬಾರಿಸೋಣ. ಕನ್ನಡಕ್ಕೆ ಜೈಕಾರ ಹಾಕುತ್ತಾ ಕನ್ನಡಿಗರ ಕೈ ಹಿಡಿಯುತ್ತಾ ನಾಡೆಲ್ಲ ಕಂಪಿಸುತ್ತಿಹದು ಕನ್ನಡದ ಸೊಬಗ ಸೂಸುತ್ತಿಹದು. ಹಳದಿ ಕೆಂಪು ಬಾವುಟದ ಬಣ್ಣ ಕನ್ನಡ ಕಲಿಯುವುದು ಸುಲಭವಣ್ಣ. ಕನ್ನಡಿಗರ ಕನ್ನಡಿ ನಮ್ಮೆಲ್ಲರ ನಾಡಿ, ನಾಡೆಲ್ಲ ಕಂಪಿಸುತ್ತಿಹದು ಕನ್ನಡದ ಸೊಬಗ ಸೂಸುತ್ತಿಹದು. ಶಾಸ್ತ್ರೀಯ ಸ್ಥಾನಮಾನ ಗೆಲ್ಲುವೆ ಎಲ್ಲರ ಮನವನ್ನ. ಶಾಂತಿ ಸೌಹಾರ್ದತೆ ಎಲ್ಲೆಲ್ಲೂ ಕನ್ನಡದಲ್ಲೇ ಮಾತುಕತೆ. ನಾಡೆಲ್ಲ ಕಂಪಿಸುತ್ತಿಹದು ಕನ್ನಡದ ಸೊಬಗ ಸೂಸುತ್ತಿಹದು. ಕನ್ನಡದ ನೀರ ಕುಡಿದು ಕನ್ನಡದ ಅನ್ನವ ತಿಂದು ಮಾತಲ್ಲೂ ಕನ್ನಡ, ಉಸಿರಲ್ಲೂ ಕನ್ನಡ. ನಾಡೆಲ್ಲ ಕಂಪಿಸುತ್ತಿಹದು ಕನ್ನಡದ ಸೊಬಗ ಸೂಸುತ್ತಿಹದು. ಅಮ್ಮನ ಮಡಿಲಲ್ಲಿ ಕನ್ನಡ, ಅಪ್ಪನ ಭುಜದ ಮೇಲೆ ಕನ್ನಡ. ನಾಡಿಯಲ್ಲೂ ಕನ್ನಡ, ಮನದಲ್ಲೂ ಕನ್ನಡ. ನಾಡೆಲ್ಲ ಕಂಪಿಸುತ್ತಿಹದು ಕನ್ನಡದ ಸೊಬಗ ಸೂಸುತ್ತಿಹದು. ಹಳ್ಳಿಯಾದರೇನು, ದಿಲ್ಲಿಯಾದರೇನು, ಬಡವನಾದರೇನು, ಶ್ರೀಮಂತನಾದರೇನು, ನಾಡೆಲ್ಲ ಕಂಪಿಸುತ್ತಿಹದು ಕನ್ನಡದ ಸೊಬಗ ಸೂಸುತ್ತಿಹದು. ಎಲ್ಲರಿಗೂ ಧನ್ಯವಾದ.